ಜೈಚಂದ್ರ ಅವರಿಗೆ ಜೀವ ಬೆದರಿಕೆ ಹಾಕಿದವರು ಯಾರು ಯಾವ ಕಾರಣಕ್ಕೆ ಜೈಚಂದ್ರ ಅವರಿಗೆ ದೂರವಾಣಿ ಕರೆಗಳನ್ನು ಮಾಡಿ ಹಲವಾರು ದೂರವಾಣಿ ಕರೆ ಮಾಡಿ ಜೀವ ಬೆದರಿಕೆಯನ್ನ ಕಾಂಗ್ರೆಸ್ ಪಕ್ಷದ ದೇಲಿಯ ಉಸ್ತುವಾರಿ ಕಾರ್ಯದರ್ಶಿಗೆ ಅವರು ಅವರಿಗೆ ಜೀವ ಬೆದರಿಕೆ ಆಗತಕ್ಕಂತ ಕೆಲಸ ಯಾಕೆ ನಡೆಯಿತು ಕಳೆದ 10 ದಿನದಲ್ಲಿ ನಾನು ಜೈಚಂದ್ರ ಅವರಿಗೆ ಮನವಿ ಮಾಡುತ್ತೇನೆ ನೀವು ಅತ್ಯಂತ ನಿಷ್ಪಕ್ಷಪಾತವಾದಂತ ರೀತಿಯಲ್ಲಿ ರಾಜ್ಯದ ಬಡ ರೈತನ ಭೂಮಿಯನ್ನು ಉಳಿಸಲಿಕ್ಕೆ ಹೌಸ್ ಕಮಿಟಿ ರಚನೆ ಆದಾಗ ನಿಮ್ಮ ಅಧ್ಯಕ್ಷತೆಯಲ್ಲಿ ಆ ಒಂದು ಪ್ರಾಮಾಣಿಕವಾದಂತ ಕೆಲಸ ಏನು ಮಾಡಿದ್ದೀರಿ ನಮಗೆ ಇಲ್ಲಿ ಪಕ್ಷ ಮುಖ್ಯ ಅಲ್ಲ ಸ್ಥಾನಮಾನ ಮುಖ್ಯ ಅಲ್ಲ ರಾಜಕೀಯದಲ್ಲಿ ನಾಡಿನ ಜನತೆಯ ಬದುಕಿನ ಪ್ರಶ್ನೆ ಮುಖ್ಯ ಇಲ್ಲಿ ಇದನ್ನು ಬಹಳ ಸ್ಪಷ್ಟವಾಗಿ ನಾನು ಜೈಚಂದ್ರ ಅವರಿಗೆ ಹೇಳ್ತೇನೆ ಇವತ್ತು ಯಾವುದು ಸ್ಥಾನಮಾನಗಳಿಗೋಸ್ಕರವಾಗಿ ಯಾವುದು ಒಂದು ಪಕ್ಷದಿಂದ ಬೆಳೆದಿದ್ದೇನೆ ಅಂತ ಹೇಳಿ ರಾಜ್ಯದಲ್ಲಿ ನಡೆಯತಾ ಇರತಕ್ಕಂತ ಈ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಮೌನಕ್ಕೆ ಶರಣಾಗತಕ್ಕಂತ ರೀತಿಯಲ್ಲಿ ಒಳಗಾಗಿ ಇತಿಹಾಸದಲ್ಲಿ ಉಳಿಬೇಡಿ ನೀವೇ ಕೊಟ್ಟಿದ್ದೀರಿ ರಿಪೋರ್ಟ್ 2016 ರಲ್ಲಿ ಅದೆಲ್ಲ ಒಂದು ಭಾಗ ಇರಲಿ ನಾನು ಈ ಸರ್ಕಾರಕ್ಕೆ ಒಂದು ಪ್ರಶ್ನೆಯನ್ನ ಹಾಕ್ಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಸಹ ನೆನ್ನೆಯೂ ಸಹ ಒಂದು ಅಡ್ವರ್ಟೈಸ್ಮೆಂಟ್ ನೋಡಿದೆ ಇವತ್ತು ಒಂದು ಅಡ್ವರ್ಟೈಸ್ಮೆಂಟ್ ಇದೆ ನುಡಿದಂತೆ ನಡೆದಿದ್ದೇವೆ ಹೇಳಿದ್ದಾರೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ